ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮಣೇ ತಸ್ಮೈ ಶ್ರೀ ಗುರುವೇ ನಮಃ. ಸಂಗೀತ ಸಾಗರಿಚೈವ ಹೃದಯಾಗುದೇವ ರಘುರಾಮ ಸೀತಾಪತಿ ಶ್ರೀರಾಮ ಜಯ ರಾಮ ಜಯ ರಾಮ ಜಯ ರಾಮ ರಘುಪತಿ ರಾಮ ಶ್ರೀ ಹನುಮ ಶ್ರೀ ಜಯ ಹನುಮ ಕೃಪಯಾಗುದೇವ ಕೃಪಯಾಗುದೇವ. ಓಂಕಾರದ ನಾದದಲ್ಲಿ ಜೈಕಾರ ಭರವಂಬಲಿ ನಾಟ್ಯ ದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಸವತ ಹರಿಸಲಿ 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 ನಾಟ್ಯ ರಸವತ ಹರಿಸಲಿ ಹರಿಸಲಿ ಹರಿಸಲಿ. ನಾದದಲ್ಲಿ ಜೈಕಾರ ಭರವಂಬಲಿ ನಾಟ್ಯ ದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಸವತ ಹರಿಸಲಿ ನಾಟ್ಯ ರಸವತ ಹರಿಸಲಿ. ಓಂಕಾರದ ನಾದದಲ್ಲಿ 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 ವಿಶ್ವಮಾತೆ ಕನ್ನಡಕ್ಕೆ ಕಾಣುವ ಸಭಾವ ಗೀತೆಯ ಹಾಡಲಿ
ರಾಷ್ಟ್ರಕೂಟರು ಮತ್ತೆ ಧರೆಗಿಳಿದು ಬರಲಿ ಹಕ್ಕ ಬುಕ್ಕ ಪುಲಕೇಶಿತ ನಂಬರು ವಿಜಯ ಕಾಳೆಯಾಡುವುದಲಿ ಹಕ್ಕ ಬುಕ್ಕ ಪುಲಕೇಶಿತ ನಂಬರು ವಿಜಯ ಕಾಳೆಯಾಡುವುದಲಿ ಭುವನ ಮಂಗಲವು ಕೈಯಲಿ ಜಗವು ಮತ್ತೆ ಚೇತರಿಸಲಿ ಭುವನ ಮಂಗಲವು ಕೈಯಲಿ ಜಗವು ಮತ್ತೆ ಚೇತರಿಸಲಿ ಓಂಕಾರದ ನಾದದಲ್ಲಿ ಜೈಕಾರ ಹೊರಹೊಮ್ಮಲಿ ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯರ ಸವತಾರಿಸಲಿ ನಾಟ್ಯರ ಸವತಾರಿಸಲಿ ಓಂಕಾರದ ನಾದದಲ್ಲಿ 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 ಪೂರಸಿ ಮಾರುತೇಶ್ವರನ ಕೃಪೆಯು ನಮಗೆಂದು ಇರಲಿ ಜಗ ಪೂರಸಿ ಮಾರುತೇಶ್ವರನ ಕೃಪೆಯು ನಮಗೆಂದು ಇರಲಿ ಹರ ಹರ ನಾಮವು ಮೊಳಗಲಿ ಹರ ಮುತ್ತಲು ಬಾಣಂತಲೇ ಹರ ಹರ ನಾಮವು ಮೊಳಗಲಿ ಹರ ಮುತ್ತಲು ಬಾಣಂತಲೇ ಓಂಕಾರದ ನಾದದಲ್ಲಿ ಜೈಕಾರ ಭರಹೊಮ್ಮಲಿ ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯರ ಸವತಾರಿಸಲಿ ನಾಟ್ಯರ ಸವತಾರಿಸಲಿ ಓಂಕಾರದ ನಾದದಲ್ಲಿ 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 ನವನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ನಾಡು ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ನಾಡು ವೀರ ಸುಭಾಷರು ಜನಿಸಿದ ನಾಡು ವೀರ ಸುಭಾಷರು ಜನಿಸಿದ ನಾಡು ನಾಡಿನ ಕನ್ನಡದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ
ಮಾರುತೇಶನಿಗೆ ನಮೋ ನಮೋ ಮಾರುತೇಶನಿಗೆ ನಮೋ ನಮೋ ನಾಡು ನಾಡಿನ ಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮ್ಮ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ जय भारत जय भारत कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुड शरणं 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 देवी कृपा करे पालिसु अनवरता ताಯಿ ಶ್ರೀ ಗೌರಿ ಪಾಲಿಸು ಅನವರತಾ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾ ಕರೆ ಶರಣಂ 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 ದೇವಿ ಕೃಪಾ ಕರೆ ಪಾಲಿಸು ಅನವರತಾ ತಾಯಿ ಶ್ರೀ ಗೌರಿ ಪಾಲಿಸು ಅನವರತಾ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾ ಕರೆ ದೇವಿ ಕೃಪಾ ಕರೆ ದೇವಿ ಕೃಪಾ ಕರೆ ಅಮ್ಮ ತಾಯಿ ಈ ಜಗತ್ತಿನಲ್ಲಿರುವ ದುಷ್ಟ ಜನರಿಗೆ ಯಾಕೆ ಜನ್ಮವನ್ನು ಕೊಟ್ಟಿರುವೆ ತಾಯಿ ಎತ್ತ ನೋಡಿದತ್ತ ಅನ್ಯಾಯ ಅತ್ಯಾಚಾರಗಳೇ ನಡೆಯುತ್ತವೆ ನ್ಯಾಯ ನೀತಿ ಧರ್ಮ ಎನ್ನುವುದೇ ಮಾಯವಾಗಿ ಬಿಟ್ಟಿದೆ ತಾಯಿ ಮಾಯವಾಗಿ ಬಿಟ್ಟಿದೆ ನಾನು ನನ್ನನ್ನ ಚಿಕ್ಕವರಿರುವಾಗ ನ್ಯಾಯ ನೀತಿ ಧರ್ಮದಿಂದ ನಡೆದುಕೊಂಡು ಬರುವಾಗ ನನ್ನ ತಂದೆ ತಾಯಿಗಳು ಈ ಕಲಿಯುಗದ ಕಾಮುಕರ ಕೈಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾರೆ ತಾಯಿ ಇಲ್ಲದ ನನ್ನನ್ನ ಆ ಕೊರಗಿ ಬರದಂತೆ ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದಾನೆ ದೇವರಂತೆ ಇರುವ ನನಗೆ ಚೆನ್ನಾಗಿ ನನ್ನನ್ನು ನೋಡಿಕೊಳ್ಳುವ ಶಕ್ತಿಯನ್ನು ಕೊಡುವಂತ ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ ತಾಯಿ ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ
ಓಹೋ, ನಾ ಬಯಸಿ ಬಂದ ನನ್ನ ಪ್ರೇಮದ ಪಕ್ಷಿ ಇಲ್ಲಿ ದೇವರ ಪೂಜೆ ಮಾಡುತ್ತಾ ಮಗ್ನವಾಗಿದ್ದಾಳೆ. ಇದುವರೆಗೂ ನಾನು ಬಯಸಿ ಮನಸ್ಸಿಟ್ಟ ಮನಸ್ಸಿನಿಂದಲೇ ಮನೆ ಮಾಡಿಕೊಂಡ ಈ ರಸಿಕನ ಕನಸಿನ ರಾಣಿ ಇವಳೇ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಏ ಹುಡುಗಿ ನಿಲ್ಲು. ಯಾರು? ಆಹಾ, ಈಗ ಇವಳ ಬಾಯಿಂದ ಹೊರ ಬಂದ ಯಾಕೆ ಎಂಬ 2 ಅಕ್ಷರಗಳಿಂದ ಕೂಡಿದ ಒಂದೇ ಒಂದು ಮಾತು. ವಸಂತ ಮಾಸದಲ್ಲಿ ಚಿಗುರಿದ ಮಾಮರದಲ್ಲಿ ಕುಳಿತು ಕುಹು ಕು ಎಂದು ಕೂಗುವ ಆ ಮರಿ ಕೋಗಿಲೆ ಹಾಡು ಕೇಳಿದಂತಾಯಿತು. ಏ ಹುಡುಗಿ, ಯಾಕೆ ಅಂತ ಅಷ್ಟ ದೂರ ನಿಂತು ಕೇಳೋ ಬದಲು ಹತ್ತಿರ ಬಂದು ಎತ್ತ ತಿರುಗಿ ಕೇಳಬಾರದೇ ಚಲುವೆ. ಸರ್, ತಾವು ನೋಡೋದಕ್ಕೆ ಒಳ್ಳೆಯ ಮರ್ಯಾದಸ್ಥ ಮನೆತನದವರು ಅಂತ ಕಾಣುತ್ತದೆ. ಅದಕ್ಕೆ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತನಾಡಿ. ಓಹೋ, ಇದು ನಾ ತಿಳಿದುಕೊಂಡ ಹಾರಾಡುವ ಪಕ್ಷಿಯನ್ನಲ್ಲ. ಹಿಂದೆ ಒಂದು ದಿನ ಕಾಲೇಜ್ ಬಸ್ಸಿನಲ್ಲಿ ಮಿಸ್ ಆಗಿ ಹೋದ ಈ ಊರಿನ ದೊರೆ ಎನಿಸಿಕೊಂಡಿರುವ ಆ ಶ್ರೀರಾಮ ಮನೆಯಲ್ಲಿ ಜೀತದಳಾಗಿ ದುಡಿಯುವ ಆ ಬಡ ಜಗದೀಶನ ತಂಗಿ, ಮೈ ಸ್ವೀಟ್ ಲೇಡಿ. ಆಹಾ, ಏನಿವಳ ಸೌಂದರ್ಯ! ಆ ಲೋಕದ ಸುಂದರ್ಯರಾದ ರಂಬೆ, ಊರ್ವಶಿ, ಮೇನಕೆರನ್ನೇ ನಾಚಿಸುವಂತಿದೆ ಇವಳ ಸುಂದರವಾದ ಸೌಂದರ್ಯ. ಇನ್ನು ಮಲ್ಲಿಗೆ ಹೂವಿನಂತೆ ಮೃದುವಾದ ನೋಟ, ತಂಡೆ ಹಣ್ಣಿನಂತ ತುಟಿ, ಆ ಚಂಗುಲಾಬಿ ಅಂತಿರುವ ಇವಳ ಗಲ್ಲಕ್ಕೆ ನಾನಿಂದು ದುಂಬಿಯಾಗಿ ಅಂದವಾಗಿ ಹರಡಿದ ಈ ಹೂವಿನ ಸುಗಂಧವನ್ನು ಇಂದು ನಾ ಹೀರಿಕೊಳ್ಳಲೇಬೇಕು. ಏ ಮಿಸ್ಟರ್, ಯಾಕೆ ಸುಮ್ಮನೆ ನಿಂತಿರುವೆಲ್ಲ? ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಏನು ಅಂತ ಹೇಳು. ಏ ಮಿಸ್, ನಾನೊಬ್ಬ ಕಾಲೇಜ್ ಸ್ಟೂಡೆಂಟ್. ಮೈ ನೇಮ್ ಈಸ್ ಸುರೇಂದ್ರ ಅಂತ. ಹಾಗೆ ಯುವರ್ ನೇಮ್ ಈಸ್ ಜ್ಯೋತಿ. ಯು ಮೈ ಕರೆಕ್ಟ್? ಹೌದು. ಏನೀಗ? ಏನಿಲ್ಲ ಜ್ಯೋತಿ, ಈ ಊರಿನ ಸಹಕಾರಿ ಸಂಘದ ಸೊಸೈಟಿಯ ಹೊಸ ಅಧ್ಯಕ್ಷನಾಗಿ ಆಯ್ಕೆಗೊಂಡ ಆ ಶ್ರೀರಾಮ ಮನೆಯಲ್ಲಿ ಜೀತದಳಾಗಿ ದುಡಿಯುವ ಆ ಬಡ ಜಗದೀಶನ ತಂಗಿ. ಹೌದು ಹೌದು, ನೋಡಿ ಅದೆಲ್ಲ ಬಿಡಿ, ನನ್ನನ್ನೇಕೆ ತಡೆದು ನಿಲ್ಲಿಸಿದ ಕಾರಣ ಅಂತ ಏನು ಕಾರಣ ಹೇಳಬೇಕಾ? ಜ್ಯೋತಿ, ಕಾರಣವೇನು ಅಂತ ಈ ನಿನ್ನ ಕೆಂದುಟಿಗಳಿಂದ ಹೊರಬಂದ ತಕ್ಷಣವೇ ನನ್ನ ಮನಸ್ಸು ಹಾತೊರೆಯುತ್ತದೆ. ಆ ಕಾರಣ ಹೇಳಲೇಬೇಕೆಂದು. ಜ್ಯೋತಿ, ಜನರ ಸುಳಿವಿಲ್ಲದ ಈ ಜಂಗಲಿನಲ್ಲಿ ಆ ಜಗದೀಶ್ವರ ಮುಂದೆ ಹಚ್ಚಿದ ದಿವ್ಯ ಜ್ಯೋತಿ ಅಂತೆ ಜಗ ಜಗಿಸುತ್ತಿದೆ ಈ ನಿನ್ನ ಸುಂದರವಾದ ಸೌಂದರ್ಯ. ಇನ್ನು ನಡು ಬಳಕಿಸುವ ಈ ನಿನ್ನ ನಡುಗೆ ಆ ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಹೆಜ್ಜೆ ಹಾಕಿದ ಹಾಗೆ ಮೇಲಾಗಿ ಈ ಕೆಂಪಾದ ಕೆಂದುಟಿಗಳಿಂದ ಒಂದೊಂದು ಮಾತುಗಳು ಹೊರಬಂದರೆ ಆ ಸ್ವಾತಿ ಮುತ್ತಿನ ಮಳೆಗರದಂತೆ ಆಗುತ್ತದೆ. ಜ್ಯೋತಿ, ಅಂದು ನೀನು ನಿನ್ನ ಕ್ಲಾಸ್ಮೇಟ್ ಕಣ್ಣೆರಚಿದೆ ಕಾಲೇಜಿಗೆ ಹೊರಟಾಗ ಈ ನಿನ್ನ ಮುಂಗುಗಳು ಮುದ್ದಾಡುವ ಈ ನಿನ್ನ ಸುಂದರವಾದ ಸೌಂದರ್ಯ ಇಂದಿನವರೆಗೂ ಮಳೆಗಾಲದಲ್ಲಿ ಮಿಂಚು ಆ ಕೋಲ್ ಮಿಂಚಿನಂತೆ ಆಗಾಗ ನನ್ನ ಕಣ್ಣು ಮುಂದೆ ಮಿಂಚುತ್ತಾ ಇತ್ತು. ಆ ಮಿಂಚಿನಂತೆ ಹೊಳೆಯುವ ಈ ನಿನ್ನ ಸುಂದರ ದೇಹವನ್ನು ಅಪ್ಪಿ ಈ ರಸಿಕನ ಮನ ತರಿಸುವ ಸಮಯ ಇವತ್ತು ಕೂಡಿ ಬಂದಿದೆ ಜ್ಯೋತಿ, ಇವತ್ತು ಕೂಡಿ ಬಂದಿದೆ. ನಾನ್ಸೆನ್ಸ್! ನನ್ನನ್ನು ಮುಟ್ಟಿ
ಈ ನನ್ನ ದೇವನು ಅಪ್ಪಿ ಮುದ್ದಿಸಬೇಕೆಂದು ಆಸೆಯನ್ನು ಒತ್ತುಕೊಂಡು ಬಂದಿರುವೇನು? ಇನ್ನೊಂದು ಮಾತು ಹುಚ್ಚನಂತೆ ಮಾತನಾಡಿ ಈ ನನ್ನ ಸೌಂದರ್ಯದ ಬಗ್ಗೆ ಮಾತನಾಡಿದ್ದೇ ನಿಜವಾದ್ರೆ ನಿನ್ನನ್ನು ಮೆಟ್ಟಿನಿಂದ ಹೊಡೆದು ನಿನ್ನನ್ನು ಕಾಮದ ಪಿತವನ್ನು ಕೆಳಗೆ ಇಳಿಸಬೇಕಾಗುತ್ತದೆ. ಎಚ್ಚರ. ಏ ಜ್ಯೋತಿ, ನನಗೆ ಎತ್ತರ ಹೇಳುವ ಹಾದದವರ ಸೂಳೆ. ಏ ರಾಸ್ಕಲ್, ನೀನು ಯಾರಾದ್ರೂ ನನಗೇನು? ನಿನ್ನ ಮಾತಿನಲ್ಲಿ ನನಗೆ ಗೊತ್ತಾಗ್ತಾ ಇದೆ, ನೀನೊಬ್ಬ ಈ ಪರಸ್ತ್ರೀಯರನ್ನು ಕೆಣಕಿ ಅವರಿಂದ ಚಪ್ಪಲಿಯಿಂದ ಹೊಡಿಸಿಕೊಂಡು ಬಂಡ ಶ್ರೀಮಂತರ ಮನೆಯಲ್ಲಿ ಚಪಾತಿ ಸಕ್ರಿಯನ್ನು ತಿಂದುಕೊಂಡು ಕೊಬ್ಬಿನಿಂದ ಮೆರೆಯುವ ಕೋಣ ಅಂತ. ಏ ಸಖ್ಯ ಹೆಣ್ಣೆ, ನಿನ್ನಂತ ಸಾವಿರಾರು ಸುಂದರರೊಂದಿಗೆ ಸರಸವನ್ನಾಡಿ ಸಂತೋಷ ಪಡುವ ಈ ರಸಿಕನಿಗೆ ಚಪ್ಪಲಿಂದ ಹೊಡಿಸಿಕೊಂಡು ಪಪ್ಪಿದ ಕೋಳಿಂದ ಬಗಳುವೇನೆ ಹೊಲಸು ಹೆಣ್ಣೆ. ಏ ಜ್ಯೋತಿ, ಬೀದಿ ಬೀದಿಗೆ ಭಿಕ್ಷೆ ಎತ್ತಿ ಬದುಕುವ ನಿನ್ನಂತ ಹೆಣ್ಣಿಗೆ ಇಷ್ಟೊಂದು ಸಖ್ಯ ಅಂದರೆ ಇನ್ನು ಸುಖದ ಸೊಪ್ಪತ್ತಿಗೆಯಲ್ಲಿ ಬೆಳೆದು ದಿನನಿತ್ಯ ನಿಮ್ಮಂತ ಬಿಕಾರಿಗೆ ಅನ್ನ ಹಾಕುವ ಈ ಶ್ರೀಮಂತ ಸುರಂದಣಿಗೆ ಅಷ್ಟಿರಬಾರದು. ಎಲೆ ಬಾಲೆ, ಇನ್ನು ತಡೆಯದು ನನ್ನ ಮನದಲ್ಲಿ ಹತ್ತಿದ ಕಾಮಾಗ್ನಿಯ ಜ್ವಾಲೆ. ಇಲ್ಲವಾದ್ರೆ ಏನು ಮಾಡುತ್ತೀಯೋ ಮುಟ್ಟಾಳ? ಏ ಜ್ಯೋತಿ, ಮುಟ್ಟಾಳ ಎನ್ನುವ ಈ ತುಟಿಗಳಿಗೆ ಈಗಲೇ ಮುದ್ದಿರುತ್ತೇನೆ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಈ ನನ್ನ ತುಟಿಗೆ ಮುತ್ತಿಡುತ್ತೇನೆಂದು ಬೊಗಳ್ತಾ ಇರುವೆಯಲ್ಲ? ಏ ಲೋಫರ್, ಮೊದಲು ಆ ತಾಯಿ ಮುಂದೆ ಬೆಳಗುತ್ತಿರುವ ಜ್ಯೋತಿಯನ್ನು ಮುಟ್ಟು, ಆ ನಂತರ ಈ ಜ್ಯೋತಿ ತಾನಾಗೆ ಬಂದು ನಿನ್ಗೆ ಮುತ್ತನ್ನು ಕೊಡುತ್ತಾಳೆ. ಏನು? ಮೊದಲು ಈ ದೇವಿಯ ಮುಂದೆ ಬೆಳಗುವ ಜ್ಯೋತಿಗೆ ಮುತ್ತು ಕೊಡಬೇಕಾ? ಜ್ಯೋತಿ, ಬಡತನದ ಬೇಗೆಯಲ್ಲಿ ಬೆಂದ ನಿನಗೆ ಸ್ವಲ್ಪ ಕೂಡ ರಸಿಕತೆನೇ ಗೊತ್ತಿಲ್ಲ. ಛೇ ಹುಚ್ಚಿ, ಅದಕ್ಕೆ ಮುತ್ತು ಕೊಡಲು ಹತ್ತಿರ ಹೋದರೆ ನಮ್ಮ ತುಟಿಗಳೇ ಸುಟ್ಟು ಹೋಗುತ್ತದೆ. ಅದರಂತೆ ಈ ಜ್ಯೋತಿಗೆ ಮುತ್ತು ಕೊಡೋದಕ್ಕೆ ಹತ್ತಿರ ಬಂದಿದ್ದೆ ಆದ್ರೆ ಈ ನಿನ್ನ ಕೆನ್ನೆ ಕೆಂಪಾಗಿ ಹೋಗುತ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಬಂದ ದಾರಿಂದ ಸೋಂಕು ಇಲ್ಲದಂತೆ ಹೊರಟು ಹೋಗೋ ಇಲ್ಲಿಂದ. ಏ ಹೇಸಿ ಹೆಣ್ಣೆ, ಏನು ಈ ಮನ್ಮಥನ ಕೆನ್ನೆ ಕೆಂಪಾಗಿ ಮಾಡುತ್ತೇನೆ? ಅದು ಅಲ್ಲದೆ ನನ್ನನ್ನೇ ಸುಮ್ಮನೆ ಹೊರಟು ಹೋಗು ಎಂದು ಹೇಳುವ್ಯಾ? ನೋಡು ಜ್ಯೋತಿ, ಹೊರಟು ಹೋಗಲು ಬಂದಿಲ್ಲ. ಆ ಇಂದ್ರಂತೆ ಸುರಂದರನಿಗೆ ಎದುರು ವಾದಿಸಿದ ಯಾವ ಹೆಣ್ಣನ್ನು ಬಿಟ್ಟಿಲ್ಲ. ನಿನ್ನನ್ನೀಗ ಬಿಡೋದೂ ಇಲ್ಲ. ಏ, ದುಶ್ಶಟ. ಜ್ಯೋತಿ ಜ್ಯೋತಿ ಜ್ಯೋತಿ, ನೀನೀಗ ಹೊಡೆದದ್ದು ನನಗಲ್ಲ, ಈ ನಿನ್ನ ಪತಿವ್ರತೆ ಧರ್ಮಕ್ಕೆ. ಏ ರಾಸ್ಕಲ್, ಅದರಂತೆ ಈಗ ನೀನು ಕೂಡ ಅಪ್ಪಿಸಲು ಬಂದಿದ್ದು ನನ್ನನ್ನಲ್ಲ, ಈ ದೇವಿ ಮುಂದೆ ಇರುವ ಜ್ಯೋತಿಯಲ್ಲಿರುವ ಬೆಂಕಿಯನ್ನು. ಬೆಂಕಿ? ಬೆಂಕಿ? ಜ್ಯೋತಿ, ಈ ಯಮ ಕಿಂಕರನಿಗೆ ಬೆಂಕಿಯ ಬೆದರಿಕೆ ಹಾಕುವೇನಲೇ? ಏ ಮಂಕೆ, ಕಿಂಕರದಿಂದ ಅಹಂಕಾರದಿಂದ ಈ ರೀತಿ ಮಾತನಾಡಿದ್ದೆ ನಿಜವಾದ್ರೆ, ನನ್ನನ್ನು ಮುಟ್ಟಲು ಮುಂದೆ ಬಂದಿದ್ದೆ ಆದ್ರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಎಚ್ಚರವಾಗಿರು ನೀನು. ಏ ನನಗೆ ಎತ್ತರ ಹೇಳುವ ಹಾದರದವರ ಸೂಳೆ, ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದೆ ನಿನ್ನ ಹಸಿವಿನ ಚೀಲ ತುಂಬಿಸಿಕೊಳ್ಳಲು ಸಿಕ್ಕವರೆಗೆ ಸೆರಗು ಹಾಸಿ ಬದುಕುವ ಬಡ ಹೆಣ್ಣು ನೀನು. ಈ ನಿನ್ನ ಲಕ್ಷ್ಮೀ ಪುತ್ರನಿಗೆ ಮೆಟ್ಟಿನಿಂದ ಹೊಡೆಯುತ್ತೇನೆಂದು ಹೇಳಿ ಎತ್ತರ ಹೇಳುವೇನೆ ಹೊಲಸು ನಿರ್ಗತಿಕ ಹೆಣ್ಣೆ. ಏ ಹೊಲಸು ತಿನ್ನುವ ಹಂದಿ ಅಂತವನೇ, ಇನ್ನೊಂದು ಸಾರಿ ಸೂಳೆ ಅನ್ನೋ ಅಕ್ಷರ ನಿನ್ನ ನಾಲ್ಗೆಯಿಂದ ಮಾತನಾಡಿದ್ದೆ ಆದ್ರೆ ಇದುವರೆಗೂ ನೀನು ತಿಳಿದಿರುವ ಈ ಹುಚ್ಚೆಯನ್ನು ಮುಂದೆ ವಿಷ ಕಕ್ಕುವ ಸರ್ಪವಾಗಬೇಕಾಗುತ್ತದೆ. ಜೋಕೆ ಸರ್ಪ?
ಏ ಜ್ಯೋತಿ, ಸರ್ಪ ಅಷ್ಟೇ ಅಲ್ಲ, ಸರ್ಪದ ಹಬ್ಬ ಬಂದರು ಸರಿ, ಈ ಹಾವಾಡಿಗನ ಪುಂಗಿಯ ನಾಟಕ್ಕೆ ತಕ್ಕಂತೆ ತಾಳ ಹಾಕಲೇಬೇಕು. ಆ ಸರ್ಪದ ವಿಷದ ಹಲ್ಲುಗಳು ಕಿತ್ತಂತೆ ಈಗಲೇ ಈ ಯಂತ್ರಕ್ಕೆ ಶೋಭೆಯಾದ ಈಗಿನ ಶೀಲ ಗೆಣಸಿ ನಂತರ ನಾ ಹೇಳಿದಂತೆ ಕುಣಿಯುವ ಸೂತ್ರದ ಗೊಂಬೆಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನಿಮ್ಮಂತ ಅಂಧದಾರಗಿನಿಯರ ಮಿಂಡನಾಗಿ ಮೆರೆಯುವ ಪುಂಡ ಸುರೇಂದ್ರನೇ ಅಲ್ಲ. ಈ ರೀತಿ ನಾನೇ ಪುಂಡನೆಂದು ಮೆರೆಯುತ್ತಿರುವ ನಿಮ್ಮಂತರ ರುಂಡವನ್ನು ತೆಗೆಯುವುದಕ್ಕಾಗಿ ಗಂಡು ಗಲಿಯಾಗಿ ಸೃಷ್ಟಿಸಿದ್ದಾಳೆ ಆ ದೇವತೆ. ಏನು, ನನಗಿಂತಲೂ ಪ್ರಚಂಡರನ್ನು ಸೃಷ್ಟಿಸಿದ್ದಾಳೆ ಈ ನಿನ್ನ ದೇವತೆ. ಜ್ಯೋತಿ, ಇವಳು ಯಾವ ಮಹಾಸಂಪನ್ನ ಎಂದು ಹೇಳುತ್ತೀಯ? ಇದೇ ದೇವತೆ ಅಲ್ಲವೇ ಗಂಗೆ ರೂಪ ತಾಳಿ ಆ ಶಿವನ ಸತಿ ಭಾರತಿಗೆ ಕಾಣಿಸದಂತೆ ಹಗಲು ಜಟಾಧೀಶ್ವರನ ಜುಟ್ಟಿಯಲ್ಲಿ ಕುಳಿತು ದಿನನಿತ್ಯ ಶಿವನೊಂದಿಗೆ ಕಳುವಿನ ಕಾಮ ಕ್ರೀಡೆ ಆಡಲಿಲ್ಲವೇ? ಅದು ಅಲ್ಲದೆ ತ್ರೇತಾಯುಗದಲ್ಲಿ ಶ್ರೀರಾಮನ ಹೆಂಡತಿ ಸೀತೆಯಾಗಿ ಗಂಡ ಮತ್ತು ಮೈದುನರು 14 ವರ್ಷ ವನವಾಸಕ್ಕೆಂದು ಕಾಡಿಗೆ ಹೋದಾಗ ಗಂಡನ ಕಬಿರಿಲ್ಲದೆ ಮೈದುನನಿಗೆ ಚುಚ್ಚು ಮಾತನಾಡಿ ಆಶ್ರಮದಿಂದನೇ ಹೊರಗೆ ಕಳಿಸಿ ನಂತರ ರಾವಣನೊಂದಿಗೆ ಓಡಿ ಹೋಗಿ 6 ತಿಂಗಳ ರಾವಣನ ಸೂಳೆಯಾಗಿ ಲಂಕೆಯಲ್ಲಿ ಕಳೆಯಲಿಲ್ಲವೇ ಈ ನಿನ್ನ ಸೀತಾಮಾತೆ? ಬುದ್ಧಿ ಕೆಟ್ಟ ಹಂದಿ ಅಂತವನೇ. ಆ ಸೀತೆ 6 ತಿಂಗಳು ಲಂಕೆಯಲ್ಲಿ ಇದ್ದುಕೊಂಡು ಮಾತ್ರಕ್ಕೆ ಆ ರಾವಣ ಸೂಳೆ ಅಲ್ಲ. ನೀನು ಹೇಳಿದ ಹಾಗೆ ಅವಳು ಆ ರಾವಣಂತೆ ಓಡಿ ಹೋಗಿಲ್ಲ. ನೋಡು, ಆ ರಾವಣ ಆ ಸೀತೆಯ ಮೇಲೆ ಇದ್ದ ಮೋಹಕ್ಕೆ ಮಾಯದ ಶಕ್ತಿಯಿಂದ ಅವಳನ್ನು ನಾಯಿಯಾಗಿಸಿಕೊಂಡು ಕರೆದುಕೊಂಡು ಹೋದ. ಅದರಂತೆ ಅವನ ಮಾತಿನಂತೆ ನಾನೊಂದು ರಥ. ಆ ಶ್ರೀರಾಮನು ಕೂಡ ಆ ಗಂಗಾ ಮಾತೆಯ ಸೂಳೆ ಅಂತ ಹೇಳ್ತಾ ಇರುವೆಲ್ಲ, ಆ ಶ್ರೀರಾಮನಿಗೆ ಆ ಶಿವ 2ನೇ ಹೆಂಡತಿಯಾಗಿ ಈ ಕಲಿಯುಗದಲ್ಲಿ ಜನಿಸಿದ. ಅದರಂತೆ ಪತಿಯ ಮಾತಿನಂತೆ ನಡೆದುಕೊಂಡಳು ಆ ಗಂಗಾ ಮಾತೆ. ಈ ಕರ್ನಾಟಕದಲ್ಲಿ ಬದಾಮಿ ತಾಲೂಕಿನಲ್ಲಿ ಹೆಸರುವಾಸಿಯಾಗಿರುವ ಮಹಾಕೂಟೇಶ್ವರ ದೇವಸ್ಥಾನದಲ್ಲಿ ನೀರಾಗಿ ಜನಿಸಿದ್ದಾಳೆ ಆ ಗಂಗಾ ಮಾತೆ. ಜ್ಯೋತಿ, ಅದೆಲ್ಲ ಶಾಸ್ತ್ರ ಪುರಾಣದಲ್ಲಿ ಮಾತ್ರ. ಈಗ ಅದನ್ನೆಲ್ಲ ಎತ್ತಿ ಸುಮ್ಮನೆ ನನ್ನ ಸಮಯ ವ್ಯರ್ಥ ಮಾಡಬೇಡ. ಬೇಗ ಬಾ. ಏ ಕತ್ತೆ, ನಿನ್ನಂತ ಕತ್ತಿಗೆ ಏನು ಗೊತ್ತು ಕಸ್ತೂರಿ ವಾಸನೆ? ನಿನಗೆ ಎಷ್ಟೇ ತಿಳಿಸಿ ಹೇಳಿದ್ರು ಈ ಪುರಾಣದ ಮಹಾತ್ಮ ಅರ್ಥವೇ ಆಗುವುದಿಲ್ಲ. ಏ ವಯ್ಯಾರಿ, ನನಗೆ ದಡ್ಡನೆಂದು ಹೇಳುವೆ? ಸುಮ್ಮನೆ ಕಾಲಹರಣ ಮಾಡದೆ ಈಗಲೇ ನಡೆ ಈ ಮನ್ಮಥನ ಮಂದಿರಕ್ಕೆ. ಶಬಾಷ್ ಶಬಾಷ್. ಇವನಿಗೆ ಶಬಾಷ್ ಅನ್ನಬೇಕು ಅಥವಾ ಮುಂದೆ ಕುಳಿತು ನೋಡುತ್ತಿರುವ ಈ ಕಲಿಯುಗದ ಜನಗಳ ಶಬಾಷ್ ಅನ್ನಬೇಕು? ಒಂದು ತಿಳಿಯದಾಗಿದೆ. ಹಿಂದೊಂದು ದಿನ ಮಹಾತ್ಮ ಗಾಂಧಿ ಹೇಳಿ ಹೋದರು, ಮಧ್ಯರಾತ್ರಿಯಲ್ಲಿ ಹೆಂಟು ಒಂಟಿಯಾಗಿ ನಡೆದುಕೊಂಡು ಹೋದರೆ ಅಂದೇ ನಮಗೆ ಸ್ವಾತಂತ್ರ್ಯ ಬಂದಂತೆಂದು. ಆದರೆ ಇಂದು ಮಧ್ಯರಾತ್ರಿ ಅಲ್ಲ, ಈ ಕಲಿಯುಗದಲ್ಲಿ ಹಗಲೇ ಹೊತ್ತೆ ಹೆಣ್ಣೊಂದು ನಡೆದುಕೊಂಡು ಹೋಗೋದು ಕಷ್ಟಕರವಾಗಿದೆ. ಯಾಕೆಂದರೆ ಇದು ಕಲಿಯುಗ, ಕೆಟ್ಟ ಕಾಮಾಂಧರ ಯುಗ. ಈ ಕಲಿಯುಗದಲ್ಲಿ ಇಂತಹ ಕಾಮಾಂಧರು ತುಂಬಿ ತುಳುಕುತ್ತಿದ್ದಾರೆ. ಒಂಟಿ ಹೆಣ್ಣು ದಾರಿಯಲ್ಲಿ ನಡೆದುಕೊಂಡು ಹೋಗುವುದರೆ ಅವಳನ್ನು ಅಕ್ಕ, ತಂಗಿ, ತಾಯಿ ಎನ್ನುವ ದೃಷ್ಟಿಯಿಂದ ನೋಡುವುದನ್ನು ಬಿಟ್ಟು ತಮ್ಮ ಕೆಟ್ಟ ಕಾಮದ ದೃಷ್ಟಿಯಿಂದ ನೋಡಿ ಹೇಗಾದರೂ ಮಾಡಿ ಅವಳನ್ನು ಮಳ್ಳು ಮಾಡಿ ತಮ್ಮ ಕಾಮದಾಸೆಯನ್ನು ತೀರಿಸಿಕೊಳ್ಳಲು ಅವಳಿಗೆ ಇಲ್ಲ ಸಲ್ಲದ ಆಸೆ ಹಚ್ಚುತ್ತಾರೆ. ಕೊನೆಗೆ ಒಪ್ಪದ ತಕ್ಷಣ ಬಲಾತ್ಕಾರ ಎಂಬ ಪ್ರಯೋಗ ಮಾಡುತ್ತಾರೆ ಇಂಥ ಕೆಟ್ಟ ಹಂದಿಗಳು. ಲೇ ಬಂಡ ಮಡ್ಡಿಯ ಮಗನೇ, ಸುಮ್ಮನೆ ಆ ಹುಡುಗಿಯ ಕೈ ಬಿಡುತ್ತೀಯೋ ಅಥವಾ ಸೊಂಟ ಮುರಿದ್ಕೋತೀಯೋ? ಏ ಬದ್ಮಾಸ್, ಯಾರದು? ಈಗಿನ ಸಮಾಜದಲ್ಲಿ ದೇವರೇ ಇಲ್ಲವೆಂದು ಅಡ್ಡ ದಾರಿ ತುಳಿದಿದ್ದ ನಿಮ್ಮಂತ ಶತದಡ್ಡರನ್ನು ಒತ್ತು
ಮತ್ತು ಬುದ್ಧಿ ಕಲಿಸಲು ಬಂದ ನಿನ್ನ ಮನೆ ದೇವರು ಅರ್ಥಾತ್ ನಿನ್ನ ಪಾಲಿನ ಯಮ. ಏ ಬದ್ಮಾಶ್, ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಬೆಟ್ಟು ಬಿಡು ಅವಳನ್ನು. ಏನು ಈ ಮನ್ಮತ ಕಚ್ಚಿ ತಿನ್ನಬೇಕೆಂಬ ಆಸೆಯಿಂದ ಹಿಡಿದ ಈ ರಸಪೂರಿತ ಮಾವಿನ ಹಣ್ಣನ್ನು ಬೆಟ್ಟು ಬಿಡಬೇಕಾ? ನೋ ನೋ, ಬಿಡು ಮಾತೇ ಇಲ್ಲ. ಹಾಗಾದರೆ ನೀನು ಮರಳಿ ಜೀವ ಸಮೇತ ಹೋಗೋದೂ ಇಲ್ಲ. ಓ ರಾಮೇ, ಪಾಪ ಮಗು ನೋಡು, ಸುಮ್ಮನೆ ಹುಚ್ಚರಂತೆ ಕಿರುಚಾಡಿದರೇನು ಪ್ರಯೋಜನವಿಲ್ಲ. ಏ ಸುರೇಂದ್ರ, ಇನ್ನೊಂದು ಸಾರಿ ಹುಚ್ಚರೆಂದು ಹೆಚ್ಚಿಗೆ ಬಗಳಿದ್ದೆ ಆದರೆ ಈ ನಿನ್ನ ದುಷ್ಟ ಶಿರವನ್ನು ಹರಿದು ಬಿಸಿ ರಕ್ತ ಕುಡಿಯೋ ಹುಲಿಯಾಗುತ್ತಾನೆ ಈ ಚಂದ್ರು. ಏ ಚಂದ್ರ, ಈ ಸುರೇಂದ್ರ ಬಿಸಿ ರಕ್ತ ಹೀರುತ್ತೇನೆಂದು ಮಾತನಾಡುವ ಆ ಮಗನೇ. ನೋಡು, ಇದುವರೆಗೂ ನಮ್ಮಿಬ್ಬರಲ್ಲಿ ಯಾವ ವೈರತ್ವವೂ ಇಲ್ಲ. ಈಗ ಕೇವಲ ಈ ಹೆಣ್ಣಿಗೋಸ್ಕರ ನಮ್ಮಿಬ್ಬರಲ್ಲಿ ಯುದ್ಧ ಮುಂದುವರಿಯುವುದೂ ಬೇಡ. ಸುಮ್ಮನೆ ನಾ ಬಯಸಿದ ಹೆಣ್ಣನ್ನು ಬಿಟ್ಟು ನಿನ್ನ ಪಾಡಿಗೆ ನೀನು ಸುಮ್ಮನೆ ಹೊರಟು ಹೋಗು. ಇಷ್ಟಕ್ಕೂ ಮತ್ತೆ ಮತ್ತೆ ಹಾರಿ ಬಂದರೆ ಈಗಲೇ ತುಂಡಾಗಿ ಬೀಳುವುದು ಈ ನಿನ್ನ ರುಂಡ. ಅಥವಾ ಸಾಹಿತ್ಯ ಏ ಬಂಡ, ಈಗ ಸಾಯಬೇಕಾಗಿದ್ದು ಅವನಲ್ಲ, ನೀನು. ಲೇ ಮುಟ್ಟಾಳ, ಈಗಲಾದು ತಿಳಿತೆ ಹೆಣ್ಣು ಮನಸ್ಸು ಮಾಡಿದರೆ ಏನು ಮಾಡಬಲ್ಲಲು ಎಂದು. ಹೆಣ್ಣು ಒಲಿದರೆ ನಾರಿ, ಮುಳಿದರೆ ಮಾರಿ ಎಂಬುದನ್ನು ಮರೆತು ಮತ್ತೆ ಮತ್ತೆ ಇಂಥ ಹೆಣ್ಣಿಗೆ ಆಸೆ ಪಟ್ಟಿದ್ದೆ. ಆದರೆ ಮುಂದೆ ಒಂದಲ್ಲ ಒಂದು ದಿನ ಇದೇ ಹೆಣ್ಣಿನಿಂದಲೇ ಹತನಾಗುವುದು ಮಾತ್ರ ಖಚಿತ. ಈಗ ನೀನೆಂದೆ, ಕೇವಲ ಹೆಣ್ಣೆಂದಲ್ಲ. ಲೇ ಸುರೇಂದ್ರ, ಹೆಣ್ಣು ಕೇವಲ ಅಲ್ಲ ಮರಿ, ಹೆಣ್ಣು ಹೆರಿಗೆ ಯಂತ್ರವೂ ಅಲ್ಲ. 9 ತಿಂಗಳು ನಿನ್ನನ್ನು ಗರ್ಭದಲ್ಲಿ ಹೊತ್ತು ಹೆತ್ತ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ನಿನ್ನ ಉಸಿರಿರುವವರೆಗೂ ತಿನ್ನಲಿಕ್ಕೆ ಅನ್ನ ಕೊಟ್ಟು ನಿನ್ನನ್ನು ಹೊತ್ತ ಈ ಭೂಮಿ ಮಾತೆ ಕೂಡ ಒಂದು ಹೆಣ್ಣು. ನೀನುಸಿರಾಡುವ ಗಾಳಿ ಬೀಸುವ ಈ ಪ್ರಕೃತಿ ಕೂಡ ಒಂದು ಹೆಣ್ಣು. ಇಂಥ ಹೆಣ್ಣಿನ ಶಕ್ತಿಯನ್ನು ಅರಿಯದೆ ನಿನ್ನ ಹೀನವಾದ ನುಡಿಗಳಿಂದ ಹೀಯಾಳಿಸಿ ಮಾತನಾಡುತ್ತಿರುವೆಲ್ಲ, ನಾಚಿಕೆ ಆಗುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ನಾಲಾಯಕ್ ನನ್ನ ಮಗನೇ, ಇನ್ನು ಮುಂದೆ ಆದರೂ ನಿನ್ನ ಕೆಟ್ಟ ಹೀನ ಬುದ್ಧಿಯನ್ನು ಬಿಟ್ಟು ನಿನ್ನ ತಪ್ಪನ್ನು ಅರಿತುಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ತೀಯೋ ಇಲ್ಲ ಮರಣಕ್ಕೀಡಾಗ್ತೀಯೋ? ಜ್ಯೋತಿ, ಇದು ಒಂದು ಸಮಯ ಹೋದರೆ ಆಯಿತು. ಮುಂದೊಂದು ದಿನ ಜನಶೀಲದ ಸುಖ ಸವಿಯದಿದ್ದರೆ ನನ್ನ ಹೆಸರು ನಿನ್ನಂತ ಸೂಳೆಯರ ಸರ್ದಾರ ಸುರೇಂದ್ರನೇ ಅಲ್ಲ. ಏ ಚಂದ್ರ, ಯುವರ್ ಬ್ಯಾಡ್ ಟೈಮ್ ಸ್ಟಾರ್ಟ್ ಮಗನೇ. आदि अग्नि अनंत अग्नि पर्वत अग्नि वन अग्नि काल अग्नि पाताल अग्नि रक्षक अग्नि. ಲೇ ಮಗನೇ, ನೀಲೋ ಯಾಕೆ ತೆಗೆದುಕೋ ಇದನ್ನು. ಗೆಟ್ ಔಟ್. आदि अग्नि अनंत अग्नि पर्वत अग्नि वन अग्नि. ಏ ಚಂದ್ರ, ಬಿ ಕೇರ್ಫುಲ್ ಮಗನೇ, ಬರುತ್ತೇನೆ. आदि अग्नि अनंत अग्नि पर्वत अग्नि वन अग्नि काल अग्नि पाताल अग्नि रक्षक अग्नि प्राण अग्नि. ಹೋಗಲೇ ಹೋಗು,
ನಿಮ್ಮಂತ ದಡ್ಡರಿಗೆ ಹೇಗೆ ಬುದ್ಧಿ ಕಲಿಸಿಕೊಂಡು ಈ ಚಂದ್ರುನಿಗೆ ಚೆನ್ನಾಗಿ ಗೊತ್ತಿದೆ. ನೋಡಿ ಚಂದ್ರು, ನೀವು ಸರಿಯಾದ ಸಮಯಕ್ಕೆ ಬರ್ದೇ ಹೋಗಿದ್ರಿ ನಿಮಗಾಗಿ ಮುಡುಪಿಟ್ಟಿರುವ ಈ ನನ್ನ ಶೀಲವನ್ನೇ ಹಾಳು ಮಾಡಿ ಬಿಡ್ತಾ ಇದ್ದ ಆ ಪಾಪಿ. ನೀವು ಸರಿಯಾದ ಸಮಯಕ್ಕೆ ಬಂದಿದ್ದಕ್ಕೆ ನಿಮ್ಗಂತೂ ತುಂಬಾ ಥ್ಯಾಂಕ್ಸ್ ಹೇಳೋದ್ರಲ್ಲಿ ಏನಿದೆ ಜ್ಯೋತಿ? ನಮ್ಮಿಬ್ಬರ ಪವಿತ್ರವಾದ ಪ್ರೀತಿ ನನ್ನ ನಿಲ್ಲು ಕರೆತೆಂತೂ ಅಷ್ಟೇ. ಹೌದು, ನೀನ್ ಯಾಕೆ ಇಲ್ಲಿಗೆ ಬಂದಿದ್ದೆ? ಆ ದೇವಿಗೆ ನಮಸ್ಕರಿಸಿ ಪೂಜೆ ಸಲ್ಲಿಸಲಂತೂ ಬಂದಿದ್ದೆ. ನಾನು ಕೂಡ ಹಾಗೆ ತೋಟದ ಕಡೆ ಸುತ್ತಾಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಷ್ಟರಲ್ಲಿ ನಿನ್ನ ಕೂಗು ಕೇಳಿ ಬಂತು. ಹೌದಾ? ನನಗಂತೂ ತುಂಬಾನೇ ಸಂತೋಷವಾಯಿತು. ಹಾಗಾದರೆ ಇದೇ ಸಂತೋಷಕ್ಕೆ ಒಂದು ಏನದು ಒಂದು? ಅದೇ ನಿನ್ನ ಸಿರಿ ಕಂಠದಿಂದ ಹೊರಬರಲಿ ಒಂದು ಪ್ರೇಮದ ಸವಿಗಾನ. ಆಯ್ತು ಚಂದ್ರು, ನಿಮ್ ಇಷ್ಟದಂತೆ ಆಗ್ಲಿ. ಹೇ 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 ಹೇ. ನನ್ನ ಉಸಿರಾನೆ ನನ್ನ ಜಗದೀನೆ ಎಂದಿಗೂ ಎಂದಿಗೂ ನಿನಗೆ ನೀನೇ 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 ತಾನೇ ಈ ಜನ್ಮದ ಕಲ್ಪನೆ ಮತ್ತೆ ಇರುತ್ತ ನನ್ನ ಉಸಿರಾನೆ ನನ್ನ ಜಗನಿಂದೆ ಎಂದಿಗೂ ಎಂದಿಗೂ ನಿನಗೆ ನೀನೇ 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 ತಾನೇ ಈ ಜನ್ಮದ ಕಲ್ಪನೆ ಈ ಜನ್ಮದ ಕಲ್ಪನೆ ಈ ಜನ್ಮದ ಕಲ್ಪನೆ
ಜ್ಯೋತಿ ನಡೆ ಹೋಗೋಣ. ಬನ್ನಿ ಹೋಗೋಣ. ಏ ಈ ಅಂಜದ ಎದೆಯಲ್ಲಿ ನಂದೇ ಇಲ್ಲ ಮಾತೊಂದು ಕೂಡ ಅಭಿಮಾನವ ಎಂದು ಗೆಲ್ಲೋದಿಲ್ಲ ಕೇರ ಕನ್ನಡ ಈ ದುರ್ಗದ ಹುಲಿಯುವನು ಕರುನಾಡಿನ ಸುವರಿವನು ಈ ಮಣ್ಣಿನ ಮಗನಿವನು ಹಾವಿನ ದ್ವೇಷ 12 ವರ್ಷ ನನ್ನ ದೋಷ 100 ವರ್ಷ ರಾಜಕೀಯ ಇದು ರೌಡಿಗಳ ರಾಜಕೀಯ. ಈ ನಮ್ಮಂತ ಶ್ರೀಮಂತರ ರಾಜಕೀಯ. ಈ ರಾಜಕೀಯ ಎಂಬ ನನ್ನ ರಂಗದಲ್ಲಿ ನನಗೆ ಯಾರಾದರೂ ಇದ್ದ ಸಾರಿಗೆರೆಗೆ ಎದುರು ಬಂದರೆ ಸತ್ತಿಲ್ಲದೆ ಅವರನ್ನು ಗುರುತಿಸದೆ ಬಡವಲ್ಲ ಈ ಸಂಗನಗೌಡ. ಈ ಸಂಗನಗೌಡನೆಂದರೆ ಸುತ್ತು ಹಳ್ಳಿಯ ಜನರೇ ಗಡಗಡನ ನಡುಗುತ್ತಿರುವಾಗ ಇನ್ನು ಈ ಊರಿನ ಬಡ ಬಿಕಾರಿಗಳೆಂದರೆ ಈ ಊರಿನ ಕಡು ಬಡವರಿಗೆ ನನ್ನ ಮಾತೆಂದರೆ ಅದೇ ವೇದವಾಕ್ಯ. ಹೀಗಿರುವಾಗ ನನ್ನ ಅರ್ಧದಷ್ಟು ಆಸ್ತಿ ಇಲ್ಲದ ಆ ಶ್ರೀರಾಮ ನಾನೇ ಒಬ್ಬ ದೊಡ್ಡ ರೈತನೆಂದು ಬಿಂಬಿಸಿ ಮೊನ್ನೆ ನಡೆದ ಸೊಸೈಟಿ ಎಲೆಕ್ಷನ್ ಅಲ್ಲಿ ಅಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಂಡ. ಹೇ ಮಗನೇ ಶ್ರೀರಾಮ, ಕೇವಲ ನೀನು ಸೊಸೈಟಿ ಸಂಘದ ಅಧ್ಯಕ್ಷನೆಂಬ ಮಾತ್ರಕ್ಕೆ ಮುಂದೆ ಬರುವ ಪಂಚಾಯತಿ ಇಲೆಕ್ಷನ್ ಅಲ್ಲಿ ನನ್ನ ಎದುರಾಳಿಯಾಗಿ ಬಂದಿದ್ದೆ. ಆದರೆ ನೀನು ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಕೇವಲ 5 ವರ್ಷದ ಅಧಿಕಾರಕ್ಕೋಸ್ಕರ ಈ ಗೌಡನಿಗೆ ಎದುರಾಗಿ ಬಂದಿದ್ದೆ. ಆದರೆ ನಿನ್ನ ಅರ್ಧ ಆಯುಸ್ಸು ಸಮಾನದಿಂದ ಬದುಕುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಸಂಗನಗೌಡನೇ ಅಲ್ಲ. ಗಂಡದೇ ಇದೆ ಎಂದು ಬಂಡ ಧೈರ್ಯದಿಂದ ಮುಂದೆ ಬಂದಿದ್ದೆ. ಆದರೆ ಅಂದ ನಿನ್ನ ಗುಂಡಿಗೆ ಕೊಲ್ಲದಿದ್ದರೆ ನನ್ನ ಹೆಸರು ಶ್ರೀಮಂತ ಸಂಗನಗೌಡನೇ ಅಲ್ಲ. శ్రీరామ, నువ్వు నా నుండి తప్పించుకోవాలంటే మూడు దావలు. ఒకటి మారిపోవాలా, 2 పారిపోవాలా, చచ్చిపోవాలి. నెనపించుకో. ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತೀನ ನಿನ್ನ ಮರಿದಿಲ್ಲ ಗೆಳತಿ ಸಾಯುತ್ತನ ನೀ ನನ್ನ ಜೀವನ. ನಾನಿನ್ನ ಸ್ವಾದರ ಮಾವನ ನನ್ನ ಮುದ್ದಿನ ಸೊಸೆ ನೀನ. ನಾನಿನ್ನ ಸ್ವಾದರ ಮಾವನ. ಆದ್ರೆ ಒಂದು ಆವಾಜ ಇಲ್ಲ. ಆದ್ರೆ ಯಬಸನೆ ತಡಕೋ ಯಬಸ್ಲ್ಯಾ ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಕಾಲೇಜ ಹುಟ್ಟಗರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಕೈ ತಟ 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 ಮಾವ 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 ಬುಲೆಟ್ ಮಾವ ಏ ಮಾವ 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 ಬುಲೆಟ್ ಮಾವ. ಬರ್ರಿವಾ ಬರ್ರಿ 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 ಬಜ್ಜಿ ತಂದಿನ್ರಿ ಅಕ್ಕರ ಬಜ್ಜಿ ತಂದಿನಿ. ಸುಡು ಸುಡು ಬಜ್ಜಿನ ತಂದಿನಿ. ಯಾರಿಗೆ ಬೇಕ್ರಿ ದಡ ದಡ ಬರ್ರಿ ಬರ್ರಿ ಬರ್ರಿ. ಮತ್ತೆ ನೀವು ಬರ್ರಿ ಸುಮ್ಮನೆ ನಿಂತಿರಲ್ಲ ಹಂಗ. ಸುಡು ಸುಡು ಬಜ್ಜಿನ ತಂದಿನಿ. ಅಲ್ಲ ಇವನವನ ಒಂದೊಂದು ಊರಾಗ ಬಜ್ಜಿ ಅನ್ನೋದು ಗೊತ್ತಿರ್ತೈತಿ, ಬಜ್ಜಿ ಇಲ್ಲ ಅನ್ನೋದು ಗೊತ್ತಿರ್ತೈತಿ. ಅಂಥದ್ರಾಗ ನಾವ ಕೇಳ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋದ್ರಾತು.
ಅಲ್ಲ ನಿನ್ನೆ ಬದಾಮಿಗೆ ಹೋಗಿದ್ದೆ ಬಜ್ಜಿ ಮಾರಕ್ಕ ಅವನವನು ಒಂದು ಬಜ್ಜಿನೂ ಉಳಿಲಿಲ್ಲ. ನನಗೆ ಬೇಕು ನಿನಗೆ ಬೇಕು ನನಗೆ ಬೇಕು ನಿನಗೆ ಬೇಕಂತಂದು ಕಿತ್ತಾಡಿಸ್ಕೊಂಡು ಹೋದ್ರು ನನ್ನ ಬಜ್ಜಿನ. ಅಂತೂ ಇಂತೂ ಇಲ್ಲೇ ತಳಗಿನ ಓಣ್ಯಾಗೂ ನನ್ನ ಬಜ್ಜಿ ವ್ಯಾಪಾರ ಆಗುತ್ತಾ, ಹೋಗಿ ದಡ ದಡ ಅಲ್ಲೇ ಬಜ್ಜಿ ವ್ಯಾಪಾರ ಮಾಡ್ಕೊಂಡ್ ಬಂದ್ರಾತ್. ಬಜೆ ಮಾರು ಪೋರಿ ತಾ ಹಡ್ಕೋ ಹಿಂಗ ಒಂದ್ ಎಬಸ್ರಿ ಎಬಸ್ ಬರೋದು ಈಗ ಬಂದಿ. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ ಎಬಿಸಿ ತೋರಿಸತಾಳ ಗಗರಿ ಹುಡುಗರು ಹೋಗ್ಯವ ಹೌವಾರೆ ರಾಗಪುರ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ ರಾಗಪುರ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ ಹುಡುಗರು ಹೋಗ್ಯವ ಹೌವಾರೆ ರಾಗಪುರ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ ರಾಗಪುರ ಜಾತ್ರೆ ಮಾಡೋಣ ಖಾತ್ರಿ ಬರ್ಬೇಕ ನೀ ರಾತ್ರಿ. ಮಾಮ ಅದೆಲ್ಲ ಹಳೆದಾಗೈತಿ. ಫ್ರೆಂಡ್ ಒಂದು ದಿನ ಎಬಸ್ಸನಿಗೆ ಕೇಳಿಲಿ ಪ್ಲಾಂಟ ಹೋಗುವಾಗ ಮಾಡುತ್ತೀನಿ ಟಾಟ ಹತ್ತಿಸಲಿ ಪ್ಲಾಂಟ ಹೋಗುವಾಗ ಮಾಡುತ್ತೀನಿ ಟಾಟ ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ನ ಮಾಟ ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ಮಾಡಿದ್ದು ಮರತಾಳ ಒಳ್ಳೆ ಜಾತ್ರೆಗೆ ಬರ್ತಾಳ ಮಾಡಿದ್ದು ಮರತಾಳ ಒಳ್ಳೆ ಜಾತ್ರೆಗೆ ಬರ್ತಾಳ ಹೊತ್ತಿ ಉರ್ಸತಾಳ ಮಗಳಗ ಕೂದಲು ತಂತಾಳ ಹೊತ್ತಿ ಉರ್ಸತಾಳ ಮಗಳಗ ಕೂದಲು ತಂತಾಳ. ಮಾಮ ಅದು ಹಗಲದು ಪೂಸು ನಾ ಪೂಸನ್ ಕೇಳಲಿ ಟೊಂಟಿ ಟೊಂಟಿ ಬಿಸಿಕಿಟ್ಟ ಟಂಡಿ ಮಿಲ್ಕ್ ಚಾಕೊಲೇಟ ಒಟ್ಟನ ಹೂವನ್ನ ಟೊಂಟಿ ಟೊಂಟಿ ಬಿಸಿಕಿಟ್ಟ ಟಂಡಿ ಮಿಲ್ಕ್ ಚಾಕೊಲೇಟ ಒಟ್ಟನ ಹೂವನ್ನ ಏ ರಾಜು ಬರಿ ಪೋಲಿ ತಾ ತೆಂಡಿದ್ರ ಕರೆ ಕರೆ ಬಾ. ಅಲ್ಲ ಇವ ಯಾವನಪ್ಪ ಇವ ಬಂದು ನನ್ನ ಹೊರ್ರಿ ಹಿಡುಕು ಅಂತನ ಎಲ್ಲೈತಿ ತಾತ ನಿನ್ನ ಹೊರ್ರಿ ಅಲ್ಲ ಅಲ್ಲಲ್ಲ ನೀನ ಅಲ್ಲ ನನ್ನ ಗುಕ್ಕು ಮಮ್ಮ. ಹೌದು ಈಗ ನೀ ಸದ್ಯ ಬಂದದ್ದು ಭಾಳ ಅಂದ್ರೆ ಭಾಳ ಚಲೋ ಆತ್ ನೋಡು. ಯಾಕಂದ್ರ ಇಷ್ಟಿಲ್ಲಿ ಒದ್ರಿ ಸಾಕತ್ತು ಯಾವನು ಬಂದು ನನ್ನ ಬಜ್ಜಿ ವ್ಯಾಪಾರನ ಮಾಡವಲ್ಲ. ಹೌದು ಮತ್ತ ಎಲ್ಲರೂ ಹುಗ್ಗಿ ಅನ್ನ ಸಾರು ಬಡ್ದು ಬಂದಾಗ ನೀನು ಆರಿದ ಬಜಿ ಯಾರು ತಗೊಂತಾರ? ಏ ನಿಮ್ಮವನು ಗುಕ್ಕ ನಿಮ್ಮವ್ವ ಹೆಂಗರ ಹಡ್ದಾಳನ ಅಂತೀನಿ ಆಕಿ ನನ್ನ ಅತ್ತಿ. ನಿನ್ನ ಲಗ್ನ ಮಾಡ್ಕೊಂಡು ಸುಖವಾಗಿ ಸಂಸಾರ ಮಾಡ್ರಿ ಅಂತೇಳಿ ಹಡ್ದಾಳ ನಮ್ಮ ಅವ್ವ. ಯವ್ವ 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 ಒಲ್ಲೆವ್ವ ಯವ್ವ ನಾನು ಇವ್ರವು ಏನ ನನ್ನ ಜೊತೆ ಲಗ್ನ ಮಾಡ್ಕೊಂಡು ಸಂಸಾರ ಮಾಡಕ ಹಡ್ದಾಳಂತ ನೋಡು. ಅಲ್ಲ ನೀ ಮೊದ್ಲ ತೊದಲದಿ ನೀ ಒಂದು ಮಾತಾಡ್ಬೇಕಾದ್ರೆ 10 ಸತಿ ಅದನ್ನ ಮಾತಾಡ್ತಿ ಅಂತದ್ರಾಗ ನಾ ನಿನ್ನ ಮದುವೆ ಆಗ್ಬೇಕಾ? ಏ ಸಂಗೆ ನಿನ್ನೆ ಇವತ್ತಿ ತೇರೋಕ್ರ ಮುಂಚಾಕನ ನಮ್ಮ ಲಗ್ನ ಆಗಿತ್ತು ನೋಡು. ಹಾ ಏನಂದಿತ್ತಮ್ಮ? ನಂದು ನಿಂದು ರಾತ್ರಿನ ಮದುವೆ ಆಗೈತ? ಯಾಕೋ ಹುಚ್ಚಪ್ಪ ನಿನ್ ತಲೆಗಿಲಿ ಸುದ್ದ ಐತೋ ಏನಿಲ್ಲ? ನನ್ನ ತಲೆ ಸುದ್ದ ಐತ್ ಸಂಗಿ, ಆದ್ರ ನಾನು ಮನಸ ಸುದ್ದಿ ಇಲ್ಲ ನೋಡು. ಅಯ್ಯೋ ಅದು ನಿನ್ನ ಮನಸ್ಸಿನ ಪ್ರಾಬ್ಲಮ್ ಅಲ್ಲ ಕಂದ. ಮೊದ್ಲು ನಿನ್ನ ತಲೆ ಒಳಗಿರೋ ಮೆದುಳು ಐತಲ್ಲ ಎಲ್ಲ ಕಿತ್ತು ಹೋಗಿದ್ದಂಗ ಐತಿ. ಇಲ್ಲಿ ನಂದಿಕೇಶ್ವರದಾಗ ಐತಲ್ಲ ಕುಡಿ ಹಾಕಿ ಕೊಡ್ತಾರಂತ ನೋಡು, ಹೋಗಿ ಕುಡ್ದಾರ ಬರಬ್ಬರ ಯಾವಾಗ ಹುಚ್ಚಿ ನಾ ಹೇಳುದರ ಒಂದಿಟ್ಟು ಪೂರ ಕೇಳ. ನಿನ್ನೆ ಕೋಳಿ ಅಲ್ಲೋತ್ತಿ ಮನ್ಯಾಗ ಹುಗ್ಗಿ ಉಂಡು ಬೇಸೆ ತಿಂದು ಬಂದೆ. ಹೋಗಿ ಅಲೋತ್ತಿ ಹುಂಚಿಗಿಡ್ದು ಬುಡಕ್ಕ ಕುಂತ ಅಲ್ಲೇ ನಿದ್ದಿನ ಬಂದು ನೋಡ್ಸಂಗಿ. ಅಲ್ಲಿ ಏನು ಹಾಕೊಂಡಿದ್ದಿ ಮತ್ತೆ? ಏ ಹಾಕೊಂಡಿದ್ದಲ್ಲ ನೀನ ಮಕ್ಕೊಂಡಿದ್ದೆ. ನಮಗ 3 ಮಕ್ಳಿದ್ವ. ಆ 3 ಮಕ್ಕಳನ್ನ ನಾ ಕೆಲ್ಸಕ್ಕೆ ಹೋಗಿ ಬರಾಕತ್ತಿದ್ದೆ.
ನೀ ಯಾಕೆ ಅವ್ರನ್ನ ಬಾ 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 ಹಡ್ಯಾಕತ್ತಿದ್ದಿ? ಏನು ನಾ ಹಡದಿದ್ನ್ಯಾ ಅಯ್ಯವ್ವ ಇಂಥ ಮಂದ್ಯಾಗ ಹತ್ತಿಗಳು ಎದ್ದು ಬಂದು ಎದಿಗೆ ಹೋದಂಗೆ ಮಾಡ್ತೀನಿ ನನ್ನ ಹಡ್ದಿದ್ದಲ್ಲ ನೀನ ಬಾ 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 ಬಡ್ದಿದ್ದಿ. ಅದಕ್ಕೆ ನನಗೆ ಸಿಟ್ಟು ಬಂದು ಐನೂರು ಗೌರವಮ್ಮನ ಗುಂಡಕಲ್ ತಗೊಂಡು ಒಗದ್ನಿ ಅಂದ್ರ ತೆಗ್ಗಿ ಎಲ್ಲ ಹಂಡ್ಯಾಗ ಪುಟ್ಟದು ನೀನು ಸೊಂಡಿಗೆ ಬಿತ್ತು. ಸೊಂಡೆ ಅನ್ನೋದು ಕೊಕ್ಕಟ್ಟಡು ಕುಂಡೆ ಅದು ಸಂಕಟಕ್ಕ ಬಾ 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 ಬಾಯಿದಾರಿ ಹಿಡ್ಕೊಂಡು ಓಡಕತ್ತಿದ್ದಿ. ನಿನ್ನ ಹಿಡ್ಕೋಬೇಕಂತೇಳಿ ನಾನು ಯಾಜ್ಞ ಬಿದ್ನ ತೋಡಿ ಬರುವಾಗ ಅಗಸಿ ಬೋರ್ಗಲ್ಲಿಗೆ ಹಾದು ಬಿದ್ನಿ ಅಂದ್ರ ಎದ್ದು ನೋಡ್ತೀನಿ ಕನಸು ಆ ಕನಸು ನನಸು ಮಾಡ್ತಾಳಂತೇಳಿ ಇವತ್ತ ಇಲ್ಲಿ ಬಂದಿನ ನೋಡಿ ಸಂಗಿ. ಓಹೋ ಅಂತೂ ನಿನ್ನ ಕನಸು ಪೂರ್ತಿ ನನಸಾಗ್ಬೇಕಂತ ಬಂದಿ ಅನ್ನಂಗಾತ್. ಹೌದು ಮತ್ತ ನಿಮ್ಮಪ್ಪ ನಮ್ಮ ಅವ್ವಗ ಮಾತು ಕೊಟ್ಟಾನಂತ. ಏನಂತ ಮಾತು ಕೊಟ್ಟಾನ? ನಮ್ಮ ಅವ್ವ ಸಾಯುವಾಗ ನಿಮ್ಮ ಅಪ್ಪ ಬಂದು ಮಾತು ಕೊಟ್ಟಾನಂತ. ನೋಡವ ನನ್ನ ಮಗಳು ಸಂಗಿ ನಾನು ನಿನ್ನ ಮಗಳಿಗೆ ಗಂಜಾಗ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಾನಂತ. ಅದಕ್ಕೆ ಇವತ್ತ ನಾನು ನಿಮ್ಮ ಅಪ್ಪನ ಹಿಡ್ಕೊಂಡು ನಿನ್ನ ಲಗ್ನ ಆಗಕ್ಕ ಬಂದಿ ನೋಡಿ ಸಂಗಿ. ಏನು ನಾ ನಿನ್ನ ಮದುವೆ ಮಾಡ್ಕೋಬೇಕಾ? ನಾ ಸತ್ರು ನಿನ್ನ ಮದುವೆ ಆಗೋದಿಲ್ಲಪ್ಪ ಯಪ್ಪ. ಯಾಕಂದ್ರೆ ನಾ ಆಲ್ರೆಡಿ ಒಂದು ಹುಡುಗನ್ ಲವ್ ಮಾಡಕ್ ಕೂತೀನಿ. ಅವ್ವ ಯವ್ವ ಏ ಉಸಿರ ಹತ್ತಿ ನೋಡಿಲ್ಲ ಮಾನಸಿಕಾಗಿರೇನ್ರಿ ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ದಾರಿ ಮಾಡಿ ಕೊಡಬೇಕು. ಏ ಅವ ಯಾವಲೆ ಕಾಸ ನಾ ನಿನ್ನ ಸಾದ್ರತ್ತಿ ಮಗ ಲವ್ ಮಾಡುತ್ತಿರು ಹೊತ್ನ್ಯಾಗ ಅವನ ಇನ್ನ ಅವ ವಾರಕ್ಕ 3 ಬಜಾರ್ ತಿರುಗಾಡಿ ರೋಗ ಹಚ್ಕೊಂಡ್ ಬರ್ತಾನ. ಅವ ಬಂದು ಗುಟನ ಕರ್ಕೊಂಡು 3 ಬಜಾರ್ ತಿರುಗಾಡಿ ಬರ್ತಾನ. ಅವ ಬಂದು ಗುಟಕನ ಅಯ್ಯ ಮಾಮ ಈಗ ಬಂದೆ ಬಾ ಅಂತ ಕರ್ಕೊಂಡು ಗೊತ್ತಕ್ಕಂದು ಹೋಗ್ಬಿಡು. ಅವ 3 ತಿಂಗಳಾತು ಯಾವ್ದೋ ಒಂದು ಹುಡುಗಿನ ಓಡಿಸ್ಕೊಂಡು ಹೋಗ್ಬಿಟ್ಟಾನವ. ನೋಡ್ ಸಂಗಿ, ನಾನು ಮಾತ್ರ ನಿನ್ ಕಾಸ ಸಾದ್ರತ್ತಿ ಮಗ ಅದೀನಿ. ನೀ ಬೇಕಾರ ಅವನ ಅವ್ವರ ಮಾಡು ಯಾವರ ಮಾಡು, ಬ್ಯಾಡ ಅನ್ನಂಗಿಲ್ಲ. ಹಗ್ಗನ ಮಾತ್ರ ನನ್ನ ಆಗ್ಬೇಕು ನೋಡು. ಇದಕ್ಕಂದ್ರ ನಾ ಮೊದ್ಲ ರೆಡಿ ಅದೀನಿ ನೋಡಪ್ಪ. ಹಂಗಾರ ಇಂತ ಕುಂತ ತಂಡ್ಯಾಗ ಮಂದ್ಯಾಗ ಒಂದು ಜಡಿ ಮಾಮ ಮತ್ತೆ ಚಲೋ ಮಾಡ್ತಿದ್ದ ಅವ್ರನ್ನ ಹೊಡಿ ಅಗ್ರೆಸ್ ಕಿತ್ತಿ ಬೀಳಂಗ ರಾಧಾಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ರಾಧಾಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ನಿಂತಾಳ ಗಡಿ ಬಿಡಿಗಿ ನಿಂತಾಳ ಗಡಿ ಬಿಡಿಗಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಚಿಪ್ಪಾರಳೆ ಚಿಪ್ಪಾಡಿ ಸಂಗಿ ನಿಂದ್ರಲಿ ಎಲ್ಲಿ ಹೋಗಿ ಯಾವ ಸೌಂದರ್ಯ ರಾತ್ರಿ ಜಾತ್ರೆಗೆ ನಾ ಹೋಗಿ ಬೀಜಂತ ತಂದಿನಿ ನಿನಗಾಗಿ ಕಿಸೆದಾಗ ಇಟ್ಟುಕೊಂಡ ಮಲಗಿದ್ದೆ ನಾಳೆ ಕೊಡಲಕ್ಕ ಬೇಕಾಗಿ ರಾತ್ರಿ ಜಾತ್ರೆಗೆ ನಾ ಹೋಗಿ ಈ ಬೆಂಚ ತಂದಿನಿ ನಿನಗಾಗಿ ಕಿಸೆದಾಗ ಇಟ್ಟುಕೊಂಡ ಮಲಗಿದ್ದೆ ನಾಳೆ ಕೊಡಲಕ್ಕ ಭೇಟಿಯಾಗಿ ಇದರ ಬದರ ಮನೀರಬಾರ್ದು ಪ್ರೀತಿ ಮಾಡೋರಿಗೆ ಗೊತ್ತಾದ್ರ ಹತ್ತ ಸಾವ ಬಡಿಗೆ ರಾಗಪುರ ನಲ್ಲೂರ ನಂಬಲಿಲ್ಲ ಹುಡುಗ್ಯಾರ ರಾಗಪುರ ನಲ್ಲೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಳ್ಳ ಹಚ್ಚಿಕೊಂಡಾಕಿ ಪಾದಳಲ್ಲೂ ಬಲುದೂರ ನಾ ಬಳ್ಳ ಹಚ್ಚಿಕೊಂಡಾಕಿ ಪಾದಳಲ್ಲೂ ಬಲುದೂರ ಟಮಾಟಿಕ ಕೆಂಪ ಬಾವ ಹೊಟ್ಟೆ ಬರ ಟಮಾಟಿಕ ಕೆಂಪ ಬಾವ ಹೊಟ್ಟೆ ಬರ ಸಂಗಿ ನಿಂದ್ರಲಿ ಎಲ್ಲಿ ಹೋಗಿ ಓಯ್ ಯಾಕೋ ಜೋಕುಮಾರ ಹಳೆ ಜೋಕುಮಾರ ಒಂದ್ ಅಕ್ಷರಲೆ ಬಂದು ನನಗೆ ಸಂಗೀ ಅಂತ ಕರೀತಿಯಲ್ಲ ಒಂದ್ ತೆಗೆದು ಗುದ್ದು ಬರ್ದಾಗ ಗುದ್ದಿನಿ ಅಂದ್ರ ಮಗನ ಬಾಗಿರೋ ಹಲ್ಲೆಲ್ಲ ಹೊರ ಬಂದಿತ್ತು ಬಲು ಹುಷಾರ್ ಅಯ್ಯೋ ಹಂಗೇನಲ್ಲ ಮಾಲ್ಗಿತ್ತಿ ಮತ್ತ ಅಲ್ಲ ಸಂಗಿ ನೀನು ಎಲ್ಲಿ ಗಂಟೆ ನಿಂದ್ರ ತಂಗಲ್ ರೊಟ್ಟಿ ತಿನ್ನಲ್ಲ 6 ತಿಂಗಳಾತ ಅದಕ್ಕಾಗತ್ ಗಂಗಾಲಕ್ಕೆ ಮುಳುದ್ ಹಾಕಿ ಕಾಲ್ಮೇಲೆ ಕಲಿಸ್ಕೊಂಡು ಬಲಿಬೇಕಂತ ಮಾಡೀನಿ ಮತ್ತ ಮಗನ ದಾರ್ಯಾಗ ಹೋಗಕ್ಕಿಗೆ ಒಂದ್ ಅಕ್ಷರಲ್ಲ ಮಾತಾಡಿದ್ರ ಬಿಡ್ತಾರಂತ ಮಾಡ್ಯಾನ ಹುಸೇನಿ ಗುದ್ದಿ ಕಳಿಸ್ತಾರ ನಿನ್ನ ಹೌದಲ್ಲೇ ಮಗನ ತಲಿ ಮಾಲ್ತೀನಿ ಇಲ್ಲೇ ನಮ್ಮ ಆದಿಮಣಿ ಮಂಜಪ್ಪ ಕಾಕನ್ ಕರ್ಕೊಂಬಂದು ಮಾತಾಡಕತ್ತೀರಿ ನಿನಗೆ ಬಾರಿ ಮಾತಾಡ್ತಾನ ನೀನ ಹರ್ದೋಳ್ಯವ್ರ ಕ್ವಾನ್ ಹೋದ್ರಂಗ ಹಾ ಅಂತಾನೆ ಅವನು ಮಾಡೋಗ ಅಲ್ಲ ಇವ ಯಾಕೂ ನೋಡಕ್ಕ ನಮ್ಮ ನಿಂಗೆ ಮಾವ ಕಣ್ಣಂಗೆ ಕಾಣ್ತಾನಲ್ಲ ಧ್ವನಿ ಮಾತ್ರ ಸೇಮ್ ಹಂಗೈತೆ ಮತ್ತು ಆದ್ರೆ ಇದು ಮುಸುಡಿ ಏನೈತಲ್ಲ ಇದು ಅಷ್ಟಪೇಲು ಇವಳ ಇನ್ನ ನಂದು ಸಿಕ್ಕ ಇಲ್ಲ ನೋಕಂತೈತಿ ಗುಳುತ್ತ ಲೇ ಸಂಗಿ ನಾನಲ್ಲೇ ನಿಂಗು ಮಾವ ಏ ಮಗನ ನೀ ತೊಡುಕು ನಂದು ಇದು ಪೂಚುದು ತೊಡುಕು ಅಲ್ಲ ಇದೇನಿದು ನಿನ್ನ ಗೆಸ್ಟ್ ಹೌದು ಇಷ್ಟು ದಿನ ಎಲ್ಲಿದ್ದೆ ನೀನು ನಾನು ಸಿಲಿಕಿಸ್ತನ್ ಜನ್ಮಸ್ಥಳದಾಗಿದ್ದೆ ಹಂಗಂದ್ರೆ ಏನದು ಗೊತ್ತಾಗಲಿಲ್ಲಲ್ಲ ಸ್ಟೇಷನ್ ಎಲ್ಲಿಲ್ಲೇ ನಮ್ಮ ಬದಾಮಿ ರೈಲ್ವೆ ಸ್ಟೇಷನ್ ಅಪ್ಪ ಕಟ್ಗಲ್ಲಿ ಸ್ಟೇಷನ್ ಏ ಸಾಂಗಿ ನನಗೆ ಗೊತ್ತಾತ್ ನೋಡು ನಿನಗೇನು ಗೊತ್ತಾತಪ್ಪ ಆ ಮಗ ಅದಾನಲ್ಲ ಏನ ಮಾಡಬಾರ್ದ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಳ್ಸ್ಯಾರ ಅವರು ಗೋದಿ ಕಳ್ಸ್ಯಾರ ಬಿಸುಕಲ್ಲ ಐತೇನ್ರಿ ಕೊಟ್ಟೋದೈತಿ ಖಾಲಿ ಅದ್ರಿ ಏನ್ರಿ ಅಲ್ಲ ನಿಂಗಮ್ಮಮ್ಮ ನೀ ಅಂತ ದೊಡ್ಡ ಕೆಲಸ ಏನು ತಪ್ಪು ಮಾಡಿದ್ದಿ ಸ್ಟೇಷನ್ ಒಳಗೆ ಹೋಗುವಂಥದ್ದು ನಾನೇನಿಲ್ಲ ಮಾಲಿಲ್ಲ ಸಂಗು ಒಂದು ಮುದಿಗೆ ಎಲ್ಲಿಂದ ಬಂತು ಏನೋ ಪಲದೇಶಿ ಹಳೆ ಪಲದೇಶಿ ಅದು ಮಾಲಿದ ಫಲಿತಾಪಿದ ಓಯ್ ಯಾಕೋ ಮುಡ್ದಾರ ಹಳೆ ಮುಡ್ದಾರ ಮಾಡುತ್ತಾನ ನೀ ಎಲ್ಲ ಮಾಡಿ ಆ ಮುದುಕಿ ಮ್ಯಾಗ ಯಾಕೆ ಹೊಯ್ಕೊಳಕ್ ಹತ್ತಿ ಹೌದೌದು ಸಂಗು ನೀನು ಅನ್ನೋದು ಕಲೆ ಐತಿ ಯಾಕಂದ್ರ ನಮ್ಮ ಕಸಬಾ ಅಂತದೈತಲ್ಲ ಅಲ್ಲಿಗೇನು ಅನ್ನೋದು ತಪ್ಪ ಹೌದು ಆ ಮುದುಕಿಗೆ ಏನೋ ಮಾಡಿದ್ಲಂದಲ್ಲ ಏನದು ಇಲ್ಲಿ ನೋಲಿಲ್ಲಿ ಸಂಗು ನಾನು ಇಲ್ಲಿ ನೋಲಿಲ್ಲಿ ಸಂಗು ನಾನಂತೂ ಸುಳ್ಳಂತೂ ಹೇಳಂಗಿಲ್ಲ ಬಾ ಇಲ್ಲೇ ಹೇತ್ ಬಿಡು ಬಾ ಬಿಡ ಏ ಮಾತಾಡ ಬರೇ ಹೇಳ್ತೀನಿ ಅನ್ನಕತ್ತಲ್ಲ ಹುಚ್ಚಾರ ಸ್ವಲ್ಪ ಉಂಡು ಬರ್ಬೇಕಿಲ್ಲ ಏ ಅಪ್ಪ ನಮ್ದು ದಪ್ಪ ಐತ್ಲಿ ನ್ಯಾಲ್ಗಿ ಅದಕ್ಕ ಮಗ ಇಟ್ಟು ತೊದಲಕತ್ತ ನೋಡವ ನೀನೇನಾರ ಏನ್ ಚಂದ ಮಾತಾಡ್ತೀವೋ ಮಗನ ಆತಾಳ ಇಬ್ರು ಬರಾಬರಿ ಕುಡಿದ್ರು ನನಗೆ ಬೆಳೆ ಬೆಳತಾನ ಇದು ತೋದಲ್ಲ ಇದು ಗುಕ್ಕ ಇಬ್ರು ಅವ್ರದಾರ ಇವ್ರು ಅವ ತೊದಲ ನಾ ಗುಕ್ಕ ನಿನ್ನ ಗುಕ್ಕ ಇವತ್ತು ತೋದಲ್ಲ
ಲೇ ಮಗನ ಗಂಗೆ ನೀನು ಈ ಲೇ ಮಗನ ಗಂಗೆ ಈ ಹಕ್ಕಿ ನಿನಗೆ ಬೆತ್ತಿ ಆಗಿ ಹೋದಲ್ಲ ನನಗೆ ಮಿಯಾ ಕಲಿಪ ರಾತ್ರಿ ಬಂದು ಕಿಸ್ ಕೊಡೋದ್ರ ಕೊಟ್ಟ ಮಗ ಅಲ್ಲ ಇವ ಮಿಯಾ ಕಲಿ ಪ್ಯಾಂಟ್ ಇವ ರಾತ್ರಿ ಅವ ಆಯ್ತು ನಿಮ್ಮಿಬ್ರು ಮಸಡಿ ನೋಡ್ಕೊರಿ ಮೊದ್ಲು ಸಾಕನ ನಾನು ಈ ಊರ್ ಗೌಡ್ರ ಗಜಮ ಗೌಡ್ರ ಗಿರ್ನಿ ನಡೆಸ್ತೀನಿ. ಓ ಇವ ಗಜಮ ಪ್ಯಾಂಟ್ಸ್ ಇವ ಏನು ಇಲ್ಲ ಡೈರೆಕ್ಟ್ ಗಜ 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 ಮಾಡಿ ಎದ್ದು ಬಿಡ್ತಾನ ಇವ. ನಾನು ಮೂಲ್ಗಾಲಿ ಟಮ್ ಹೋಲಿಸ್ತೀನಿ. ಹೌದು ಅದೆಲ್ಲ ಹೋಗ್ಲಿ ಬಿಡು. ಅಂದಂಗ ನಿಂದದ್ದು ಟೇಷನ್ ಇತ್ತು ಏನಾಯ್ತು? ಅರ್ಧಂಬರ್ಧ ಇಲ್ಲಿಗೆ ಬಿಟ್ಟಿಲ್ಲ ಸಂಗು. ಆಗ ಇದು ಒಂದು ಲೋಲ ನೀನು ಅಲ್ಲ ಲೋಲ ಅಂದ್ರೆ ಏನದು? ಅಲ್ಲಲೇ ದಾಲಿ ಅಯ್ಯೋ ನನ್ನ ಲಸ್ತ ಅಲ್ಲಿ ಎಪ್ಪದು ರಸ್ತ ಮುಂದೆ ಏನಾತ್ ಹೇಳ. ನೀನು ಈ ಗಾಲಿ ನಾನು ಆ ಗಾಲಿ ತಗೊಂಡು ಆ ಕಡೆಯಿಂದ ಬಲಕತ್ತಿದ್ದೆ. ಅವನು ನಾ ಮುದಿಕ್ಕೆ ಎಲ್ಲಿಂದ ಬಂತು ಏನೋ ಹಿಂಗ ಕಬರ್ಗೆ ಅಡಿ ಕಿಸಬಾಯಿ ಹಳೆ ಕೆಸಬಾಯಿ ನಾನು ಸುಮ್ಮಳ ತಂದು ನಿನ್ನ ಮೂನೆ ತುರುಕಲಿ ಸಾವಕಾಸ ಬಂದು ಹಾಯ್ ಒಮ್ಮನ್ರಿ ನೀ ನನ್ನ ಮುಂಡಿನ ಮುರಿತಿದ್ದಿಲ್ಲ. ಆಗ ಮುದುಕಿನ ಹಿಂಗ ಅಂದಿತ್ತು ನೋಡು. ಹಿಂಗ ಅಂದಿದ್ದು ಒಂದ ತಡ ಗಪ್ನ ಇಬ್ಬರು ಬಂದಲ್ಲ ಪಾತ್ನ ಹಿಡ್ಕೊಂಡು ಮ್ಯಾಲ ಮ್ಯಾಲ ಗುದ್ದಿ ಪೊಲೀಸ್ಗೆ ಹಿಡಿದು ಕೊಟ್ಬಿಟ್ರು. ಹಂದಿ ಅಂತ ನನ್ನ ಮಗನ ನಮ್ಮ ಹುಡುಗಿಗೆ ಹಾದು ನೋವು ಆತನು ಅಂತ ಕೇಳ್ತಿ ಆ ಮಗನ. ಲೇ ಮಗನ ಗಂಗೆ ಯಾವ್ದ ಲೇ ಮಗನ ನಿನ್ ಹುಡುಗಿ? ಇನ್ನು ಯಾರಂತ ಕೇಳ್ತೇಲಿ ಇಲ್ಲಿ ನಿಂತಲ್ಲ ಸಂಗಿ ನಾ ಮದುವೆ ಮಾಡ್ಕೊಂಡು ಹುಡುಗಿ ಈಕಿನ ಮಗನ. ಲೇ ಮಗನ ಗಂಗೆ ಈಕಿನ ಯಾಲಂತ ತಿಳಿದಿ? ಈಕಿ ಕಾಸ ನಮ್ಮ ಸ್ವಾದಲತ್ತಿ ಮಗಳು. ಈಕಿ ದೊಡ್ಡ ಆದಾಗ ನಮ್ಮವ್ವ 2,000 ರೂಪಾಯಿ ಸೇರಿ ಹೋದು ಒಂದು ದಂಡಿ ಹೋದು ಊರಾಣ ಮಂದಿಗೆ ಹೇಳಿ ಒಂದು ರಿಕ್ಷಾ ತಗೊಂಡು ಇವ್ರ ಮನೆಗೆ ಹೋಗಿ ಈಕಿಂದ ಎಬಿಸಿ ನಂದು ಇಟ್ಟಾರಂತ. ಏನಲ್ಲ ಅದು ಹೆಸರಲ್ಲಿ ಅಪ್ಪ ಹೆಸರು? ಏ ದೋಸ್ತ ಈ ನಿಮ್ಮವ್ವ 10 ಮಂದಿ ಕರ್ಕೊಂಡ 2,000 ರೂಪಾಯಿ ಸೀರೆ ತಗೊಂಡು ಹೋಗಿ ಹೂವಿಂದ ನೀಟ್ ಹೆಸರು ಇಟ್ಟಾರ ಅಂದ್ರ ಇವ್ರ ಅಪ್ಪ ಹುಟ್ಟಿದ ಗುಟನ ತೊಟ್ಟಲ ಅಂದ ಇಟ್ಟನ್ಲಿ. ಏನ್ ಲೇ ದೋಸ್ತ ಅದ ಹೆಸರು ಅಗರ್ ಕೇಳಿ ಅಪ್ಪ ನೋವಾಗತ್ತ. ಏಯ್ ಮಂಗ್ಯಗಳ ಬರ್ರಿ ನಿಮ್ಮದು ಇದಾತಲ್ಲ ಜಗಳ. ನಿಮ್ಮ ಜೊತೆ ನಿಂದ್ರಕ್ ನಂಗೆ ಟೈಮ್ ಇಲ್ಲ. ನಾವು ಹೋಗಿ ಸಂಗ ಹೋಗಿ ಒಂದ ಕರಿತೀನಿ ಬಾರ ತರ್ತೀನಿ ಕಾರ ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡೀನಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ಶುರು ಕರೆಗಾ ಶುರು ಕರ್ ಕರಿತೀನಿ ಬಾರ ತರತೀನಿ ಕಾರ ಕಿಟಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡೀನಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ ರಗಡ ಮಾಡೀನಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ.
ತಪಸಿದೀನಿ ನನ್ನ ದಿಕ್ಕ ರಾತ್ರಿ ಹಾಕೊಂಡ ಕೌದಿ ಮುಸುಕ ಹೊಲ ಹಚ್ಚಾಕಿ ನನ್ನ ಕಡಗ ಮವ ಅಣ್ಣಾಕಿ ನೀಲಕ ನಕ್ಕ ಕೆಪ್ಪಿ ತಪಸಿದೀನಿ ನನ್ನ ದಿಕ್ಕ ದಿನ ಮುಕ್ಕ ನನ್ನ ಬಾಳಿಗೆ ಆಗಲಿ ಬೆಳಕ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಬೈಲೆ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಬೈಲೆ ದೂರ ಕಲಿತೀನಿ ಬಾರ ಕರತೀನಿ ಕಾರ ಇಡಿ ಮಾಡೋನು ಅಲ್ಲಿಗೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಬೈಲೆ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಬೈಲೆ ದೂರ ಸಾಂಗು ಸಾಂಗು ಸಾಕು ಏನು ಬಾರ್ಗೆಟ್ಟಿರಿ ಸಾಂಗು ತಾತ ಬರ್ಲೆ ಒಂಟ್ರ ಇಬ್ರು ಮತ್ತೆ ಇನ್ನ ಹೋಗುಲ ಸುಚಪ್ ಆದ್ರೆ ಇಬ್ರು ಯಾವ ಇನ್ನೊಂದು ಕಲ್ತು ನಮಗ ಇಡ್ತಾನ ಬಾ